ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ಪ್ರಕ್ರಿಯೆ ನಡೆಯುತ್ತಿದೆ ಈ ಪ್ರಕ್ರಿಯೆಯಲ್ಲಿ ಮಂಗಳೂರು ವಿಧಾನಸಭಾ ಕ್ಷೇತ್ರ ಅಂದರೆ ಉಳ್ಳಾಲದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಶಾಸಕರು ಮತ್ತು ಹಾಲಿ ಅಭ್ಯರ್ಥಿಯಾದ ಸನ್ಮಾನ್ಯ ಯುಟಿ ಕಾದರ್ ಅವರು ನಮ್ಮ ಕಚೇರಿಗೆ ಬಂದಿದ್ದರು ನಮ್ಮ ಕಚೇರಿಗೆ ಬಂದು ತಮ್ಮ ಬೆಂಬಲವನ್ನು ನಮ್ಮ ಪಕ್ಷದ ಬೆಂಬಲವನ್ನು ಯಾಚಿಸಿದ್ದರು ಆ ಪ್ರಕ್ರಿಯೆಗೆ ಸಂಬಂಧಿಸಿ ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ನಾವು ಚರ್ಚಿಸಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ವಿಷಯಾಧಾರಿತವಾಗಿ ಬೆಂಬಲವನ್ನು ಘೋಷಿಸಿದ್ದೇವೆ ಆ ಒಂದು ವಿಷಯಾಧಾರಿತ ಬೆಂಬಲವನ್ನು ಒಂದು ಪತ್ರಿಕಾಗೋಷ್ಠಿ ನಡೆಸುವ ಮುಖಾಂತರ ಜನರಿಗೆ ತಿಳಿಸುವಂತಹ ಒಂದು ತೀರ್ಮಾನವನ್ನು ನಮ್ಮ ಕಾರ್ಯಕಾರಿ ಸಭೆಯಲ್ಲಿ ಕೈಗೊಂಡಿದ್ದೇವೆ ಆ ಪ್ರಕ್ರಿಯೆಯಲ್ಲಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಸಮಾರಂಭವನ್ನು ಏರ್ಪಡಿಸಿದ್ದೇವೆ ನಮ್ಮ ಈ ಪತ್ರಿಕಾಗೋಷ್ಠಿ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶಾಕೀರ್ ಕೆರವೇ ಸಂಚಾಲಕರು ಟೀಮ್ ವೆಲ್ಫೇರ್ ಅದೇ ರೀತಿ ದಿವಾಕರ್ ಬೌಡರು ಜಿಲ್ಲಾ ಉಪಾಧ್ಯಕ್ಷರು ವೆಲ್ಫೇರ್ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ಸನ್ಮಾನ್ಯ ಎಸ್ ಎಂ ಮುತ್ತಲಿಬ್ ಜಿಲ್ಲಾ ವಕ್ತಾರರು ವೆಲ್ಫೇರ್ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ಸನ್ಮಾನ್ಯ ಆಸಿಫ್ ಇಕ್ಬಾಲ್ ಬಜಲ್ ಕೋಶಾಧಿಕಾರಿ ವೆಲ್ಫೇರ್ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ಅದೇ ರೀತಿ ಮೊಹಮ್ಮದ್ ಸೈಫ್ ಜಿಲ್ಲಾ ಕಾರ್ಯದರ್ಶಿ ವೆಲ್ಫೇರ್ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ಅದೇ ರೀತಿ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಅಬ್ದುಲ್ ಸಲಾಂ ಸಿ ಎಚ್ ಅದೇ ರೀತಿ ಸೈಯಬ್ ಅಧ್ಯಕ್ಷರು ನಗರಸಭಾ ಕ್ಷೇತ್ರ ವೆಲ್ಫೇರ್ ಪಾರ್ಟಿ ಉಳ್ಳಾಲ ದಕ್ಷಿಣ ಕನ್ನಡ ಜಿಲ್ಲೆ ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರಮುಖ ಬಿಂದುವಾಗಿ ಆಗಮಿಸಿರುವಂತಹ ಪತ್ರಿಕಾ ಮಾಧ್ಯಮದ ಅಬ್ಬಕ ಟಿವಿ ಚಾನೆಲ್ನ ಮುಖ್ಯ ಅಧಿಕಾರಿಗಳಿಗೂ ಅದೇ ರೀತಿ ಹೊಸಬರಲ್ ವಿಭಾಗದ ಪತ್ರಕರ್ತರಾದ ಆಸಿಫ್ರವರಿಗೂ ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂತಹ ಬಿಡು ತಮ್ಮ ನಿಬಿಡತೆಯನ್ನು ಬದಿಗೊತ್ತಿ ಆಗಮಿಸಿರುವಂತಹ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತವನ್ನು ಬಯಸುತ್ತೇನೆ. 2023ರ ವಿಧಾನಸಭಾ ಚುನಾವಣೆಯ ಪ್ರಕ್ರಿಯೆ ಆರಂಭವಾಗಿದೆ. ಉಳ್ಳಾಲ ವೆಲ್ಫೇರ್ ಪಾರ್ಟಿ ಅದು ಮೌಲ್ಯಾಧಾರಿತವನ್ನು ಇಟ್ಕೊಂಡು ಸಮಾಜಕ್ಕೆ ಅದರದಾದ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ನಾವು ಹೈಕಮಾಂಡ್ ಮೀಟಿಂಗ್ನಲ್ಲಿ ಕೂಡ ನಾವು ಈ ವಿಷಯದಲ್ಲಿ ಚರ್ಚಿಸಿದ್ದೇವೆ. ಇವತ್ತು ಸಮಾಜದಲ್ಲಿ ಬೇರೆ ಬೇರೆ ರಾಜಕೀಯ ಪಕ್ಷಗಳು ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದ್ದರೂ ಕೂಡ ಆ ರಾಜಕೀಯ ಪಕ್ಷಗಳು ಚುನಾವಣಾ ಕಣದಲ್ಲಿ ನಿಂತುಕೊಂಡು ಪೈಪೋಟಿ ಮಾಡುವಂಥದ್ದು ಕೂಡ ಈ ಸಮಾಜದ ಒಂದು ಜನರಿಗೆ ಒಂದು ಸಮಸ್ಯೆ ಕೂಡ ಆಗಿದೆ. ಜನರಿಗೆ ಒಂದು ತದ್ವಿರುದ್ಧವಾಗಿ ಮತ ಚಲಾಯಿಸಲಿ ಕೂಡ ಅವರಿಗೆ ಸರಿಯಾದ ಮಾಹಿತಿ ಕೂಡ ಕಾಣೋದಿಲ್ಲ. ಈ ಸಂದರ್ಭದಲ್ಲಿ ವೆಲ್ಫೇರ್ ಪಾರ್ಟಿ ಅಗತ್ಯವಾಗಿ ಒಂದು ಪ್ರೆಸ್ ಮೀಟ್ ಮಾಡುವಂಥ ಅವಶ್ಯಕತೆ ಬಂತು. ಆ ಕಾರಣದಿಂದ ನಾವು ಈ ದಿನ ಪ್ರೆಸ್ ಮೀಟನ್ನು ನಾವು ಮಾಡಲಿಕ್ಕೆ ನಮ್ಮ ಹೈಕಮಾಂಡ್ನ ತೀರ್ಮಾನದ ಪ್ರಕಾರ ನಾವು ಇವತ್ತು ಕರೆದಿದ್ದೇವೆ. ನಮ್ಮ ಉದ್ದೇಶ ಸಮಾಜದಲ್ಲಿರುವಂಥ ಪ್ರತಿಯೊಬ್ಬ ನಾಗರಿಕರಿಗೂ ಪ್ರತಿಯೊಬ್ಬ ಸಮಾಜದಲ್ಲಿರುವಂಥ ವ್ಯಕ್ತಿಗಳಿಗೂ ಈ ಪಾರ್ಟಿಯ ಅವಶ್ಯಕತೆ ಎಷ್ಟು ಮುಖ್ಯವೋ ಅದು ನಮ್ಮ ಮೌಲ್ಯಾಧಾರಿತ ರಾಜಕೀಯ ಎಂಬುದಕ್ಕೆ ನಾವು ಸಾಕ್ಷಿಯಾಗಿ ನಮ್ಮ ಇಲ್ಲಿನ ಜನರಿಗೆ ನಾವು ತೋರಿಸಿಕೊಟ್ಟಿದ್ದೇವೆ. ಇತ್ತೀಚೆಗೆ ನಮ್ಮ ಹಾಲಿ ಶಾಸಕರಾದಂಥ ಯುಟಿ ಕಾದರ್ ಅವರು ನಮಗೆ ಫೋನ್ ಮಾಡಿ ಕಚೇರಿಗೆ ಬಂದು ನಮ್ಮೊಟ್ಟಿಗೆ ಮುಕ್ತವಾಗಿ ಚರ್ಚಿಸಿದ್ದಾರೆ. ಯಾಕೆಂದರೆ ವೆಲ್ಫೇರ್ ಪಾರ್ಟಿಯ ಸಂಪೂರ್ಣ ಬೆಂಬಲವನ್ನು ನೀಡಲು ಕೋರಿದಾಗ ನಮ್ಮ ಕೆಲವು ವಿಚಾರಗಳನ್ನು ಅವರ ಮುಂದೆ ಇಟ್ಕೊಂಡು ಮತ್ತು ನಮ್ಮ ಕೆಲವು ಸರ್ತಬದ್ಧವಾದಂಥ ಕೆಲವು ಸಾಮಾಜಿಕವಾಗಿರುವಂಥ ಕೆಲಸ ಕಾರ್ಯಗಳ ವಿವರವನ್ನು ಕೂಡ ಅವರ ಮುಂದೆ
नमें संपूर्ण बेबल नहीं ना सविद इपत्मूर चुनाव ऐद खंडित कचेर कूदू नमटे चर्चा नहीं यहास कार्य कूड़ा नानु खंडित आश्वासने को उल्लाल वेलफेर पार्टी और संपूर्ण बेबल अदे रीति कूड़ा नावर यह एलेक्षन विन बंद कूड़ा केस मुक्त भेटिया विषय चर्चा आ केस आ चर्चे नावर मुदे इटे अदूर नमें उपे नहीं कारण उल्लाल वेलफेर पार्टी संपूर्ण बेबल अदे रीति कूड़ा समाज दल प्रति नागरिक ना कोमवादी पक्ष सोलसी कांग्रेस उलिवंत केस ना आवोषणी समाज के आ सदेश धर्मधर्म गलटे नम्म स्वाभिमान कळेदु होगिद्दु पत्रिका माध्यम हलवारु मंदिगू कुटुंबद जीवन हाळागुवंत परिस्थितियागि नावु नोड्ता इद्देवि इदीग धर्मदोळगे गलटे माडिसिकोंडु अधिकार बरुवंत व्यवस्थे संघ परिवारद पक्षवाद बीजेपी इंद हलवु संघटनेगळन्नु माडि अदरल्लोंदु संघटने उग्र संघटने अंत हेळि माडिकोंडु समाजदल्लि विभिन्न रीतियल्लि नोटुमती बहुत बेसर विषय डॉक्टर बी आर् अंबेडकर हलू देश सी आ देश कानून अदर हलू बदलाविक देश के मन के संबंध कानून सामरस्य कापाड़ी आवतु सामरस्य हाँतु देश राज्य के पक्षवा इंत भारतीय जनता पक्ष अदर सह संघटने मध्यम गु मध्यम विषय तले हाकदे जन नो कास्ती को ना मुक्त हेल्ता याकंत गमे समाज सामरस्य मूड़ू याद धर्मदवन याद धर्मदवन याद अंगड़िया अल व्यापारे इन व्यापार ना सामरस्य व्यापार अदे नम्म देशद कीर्ति पताके बी आर् अंबेडकर् संविधान के गौरव अंत नम भावस्तने नम्म वेलफेर पार्टी 10 वर्ष अधिक ना कार्याचरिसिद्दु तम्म गमन के गे राज्य के पक्षवा बेदू पंचायत मटदली ना 60 अरवे जन ना कर्नाटक गुर्तिसिकोंडिद्देवे संतोष विषय आगे एरडु कडे विधानसभा क्षेत्र स्पर्धे मूल पत्रिक बंद विषय नम दक्षिण कन्नड जिले 8 क्षेत्र क्षेत्र मंगलूर क्षेत्र हिंदी उल्लाल इदरली हाली शासकर हाली यूटी खादर नम वेलफेर पार्टिया वे विषय अरतु नम तम बेबल कोर उल्लाल घटक अध्यक्षरू कार्यकर्ता समिति सदस्यरू मुक्त चर्चे नडेसी केल विषय आधारित विषय तिळिसि बेंबल नीडलु अवरु ओप्पिद्दु ननगे बहळ संतोष इतर क्षेत्रवाद 7 क्षेत्र वेलफेर पार्टिया कडेगे अवरु मुख माडलिल्ल याकंत गोत्तिल्ल मंगळूरु दक्षिण मंगळूरु उत्तर मूडबिद्रे क्षेत्र बेळ्तंगडि ಹಾಗೂ ಬಂಟ್ವಾಳ ಕ್ಷೇತ್ರ ಹಾಗೂ ಪುತ್ತೂರು ಸುಳ್ಯ ಈ 7 ಕ್ಷೇತ್ರ ನಮ್ಮನ್ನು ದೂರ ಮಾಡಿದ್ದು ನಮ್ಮ ಹಲವಾರು ಮತದಾರರು ನಮ್ಮೊಂದಿಗೆ ಇದ್ದು ಅದು ಅವರಿಗೆ ಮುಕ್ತವಾಗಿ ಯಾರಿಗೂ ಜಾತ್ಯತೀತವಾಗಿ ಕೊಡುವಂತ ವ್ಯವಸ್ಥೆಯನ್ನು ಆ ಕ್ಷೇತ್ರದ ಜನತೆಗೆ ನಾವು ಮನದಟ್ಟು ಮಾಡಲು ಈಗಾಗಲೇ ನಾವು ಅವರಿಗೆ ವ್ಯವಸ್ಥೆ ಮಾಡಿದ್ದೇವೆ ಉಳ್ಳಾಲ ಕ್ಷೇತ್ರ ಅಂದ್ರೆ ಹಾಲಿ ಮಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ವೆಲ್ಫೇರ್ ಪಾರ್ಟಿಯಿಂದ ನಾವು ಬಹು ಮುಖ್ಯವಾಗಿ ಅವರಿಗೆ ಬೆಂಬಲವನ್ನು ಕೊಟ್ಟು ಅವರನ್ನು ಐಕ್ಯ ಆಗುವಂತ ವ್ಯವಸ್ಥೆ ಮಾಡಿ ಜನಪರ ಕಾರ್ಯಗಳು ಮಾಡಲು ನಮ್ಮಿಂದ ಕೂಡ ಸಲಹೆ ಪಡೆಯುವಂತ ವ್ಯವಸ್ಥೆ ಇಲ್ಲಿ ಉಳ್ಳಾಲ ಘಟಕ ಈಗಾಗಲೇ ಇವತ್ತು ಅವರು ತಿಳಿಸಿದಂತೆ ಮಾಡುವುದಂದ್ರೆ ಬಹಳ ಸಂತೋಷ ಸಾಮರಸ್ಯವನ್ನು ಕಾಪಾಡುವಂತ ಒಂದು ಪಕ್ಷ ಅಧಿಕಾರ ಬರಲಿ ಅಂತ ನಾವು ಬಯಸುತ್ತಿದ್ದೇವೆ
ಜೈ ವೆಲ್ಫೇರ್ ಪಾರ್ಟಿ ಜೈ ಕರ್ನಾಟಕ ವಿಧಾನಸಭಾ ಚುನಾವಣೆ ಮೇ 10ನೇ ತಾರೀಕು ನಡೆಯಲಿದೆ ಈ ಚುನಾವಣೆ ಎಷ್ಟು ಮಹತ್ವ ಪಡೆದಿದೆ ಅಂತ ಕೇಳಿದರೆ ಕರ್ನಾಟಕ ರಾಜ್ಯದಲ್ಲಿ ಈ ದೇಶದ ಪ್ರಧಾನಮಂತ್ರಿ ಈ ದೇಶದ ಗೃಹಮಂತ್ರಿ ಕರ್ನಾಟಕದಲ್ಲಿ ಬೀಡು ಬಿಟ್ಟಿದ್ದಾರೆ ಅಂದರೆ ಈ ಸಲ ಈ ಪ್ರಸಕ್ತ ಸನ್ನಿವೇಶದಲ್ಲಿ ಕೋಮುವಾದವನ್ನು ಅಥವಾ ಜನಾಂಗೀಯವಾದವನ್ನು ಅದನ್ನು ಪ್ರಮೋಟ್ ಮಾಡುವ ಬಿಜೆಪಿ ಪಕ್ಷಕ್ಕೆ ಸ್ಪಷ್ಟವಾಗಿ ಗೊತ್ತಿದೆ ಈ ಸಲ ನಮ್ಮ ಸೋಲು ಖಚಿತ ಎಂದು ಅದಕ್ಕೆ ಪ್ರಧಾನಮಂತ್ರಿ ಅವರು ಗೃಹಮಂತ್ರಿ ಅವರು ಕರ್ನಾಟಕದಲ್ಲಿ ಬೀಡು ಬಿಟ್ಟಿದ್ದಾರೆ ನೀವು ನೋಡಿ ಇಲ್ಲಿ ಒಂದು ತಮಾಷೆ ಏನಂತ ಕೇಳಿದರೆ ಒಂದು ಚಾಣಕ್ಯ ಇತಿಹಾಸದಲ್ಲಿ ಒಬ್ಬರು ಚಾಣಕ್ಯ ಅಂತ ಒಬ್ಬ ವ್ಯಕ್ತಿತ್ವ ಇದೆ ಅವರನ್ನು ಹೇಳಿಸುವ ರೀತಿಯಲ್ಲಿ ಈ ದೇಶದ ಗೃಹಮಂತ್ರಿ ಅವರು ಕರ್ನಾಟಕಕ್ಕೆ ಬಂದು ಏನಾದರೂ ಚುನಾವಣೆಯ ಬಿಜೆಪಿಗೆ ಯಾವ ರೀತಿ ಮತವನ್ನು ಪಡೆಯಬೇಕು ಯಾವ ರೀತಿ ಜನರನ್ನು ಬೇರ್ಪಡಿಸಬೇಕು ಎಂಬ ತತ್ವವನ್ನು ಹೇಳಿದಾಗ ಅದನ್ನು ಕನ್ನಡ ಜನತೆ ಕರ್ನಾಟಕದ ಅವಧದನ್ನು ಚಾಣಕ್ಯ ನೀತಿ ಅಂತ ಹೇಳುತ್ತಾರೆ ನಾವು ಹೇಳುವುದು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಹೇಳುವುದಂದರೆ ಇದನ್ನು ಕೂಡ ನಾವು ಯಾರು ಕೂಡ ಒಪ್ಪಬಾರದು ಚಾಣಕ್ಯ ಎಂಬ ವ್ಯಕ್ತಿ ಅದೊಂದು ಇತಿಹಾಸದಲ್ಲಿ ಬಹಳ ಮಾರ್ಮಿಕವಾದಂತಹ ಒಂದು ವ್ಯಕ್ತಿತ್ವವರದು ಅದನ್ನು ಯಾವುದಾದ್ರೂ ಒಬ್ಬ ರಾಜಕೀಯ ನೇತಾರ ಬಂದು ಈ ದೇಶದ ಗೃಹಮಂತ್ರಿ ಬಂದು ಜನರನ್ನು ವಿಭಜಿಸುವ ಜನರನ್ನು ಕೋಮುವಾದವನ್ನು ಅವರಲ್ಲಿ ಬಿತ್ತುವಂತಹ ಕೆಲಸ ಮಾಡಿದರೆ ಅದಕ್ಕೆ ಚಾಣಕ್ಯ ನೀತಿ ಅಂತ ನಾವು ಅದನ್ನು ಒಂದು ಎಂಥದ ಟ್ರೇಡ್ ಮಾರ್ಕ್ ಮಾಡಬಾರ್ದಾಗಿ ನಾನು ಹೇಳುತ್ತಾ ಇದ್ದೇನೆ ನೋಡಿ ಈ ಸಲದ ಇಲ್ಲಿ ಚುನಾವಣೆಯ ಪ್ರಯುಕ್ತ ನಡೆಯುವಂತಹ ಎಲ್ಲ ಸರ್ವೆಗಳು ಈ ಸಲ ಬಿಜೆಪಿ ನೆಲಕಚ್ಚುತ್ತದೆ ಅಂತ ಆಲ್ಮೋಸ್ಟ್ ಎಲ್ಲ ಸರ್ವೆಗಳು ಕೂಡ ಹೇಳುತ್ತಾ ಇದೆ ಅದಕ್ಕಾಗಿ ಬಿಜೆಪಿಯ ರಣತಂತ್ರ ಚುನಾವಣಾ ತಂತ್ರ ಹೇಗಿದೆ ಅಂತ ಕೇಳಿದರೆ ಎಲ್ಲಿಯೆಲ್ಲ ಈ ರಾಜ್ಯದಲ್ಲಿ ನಮ್ಮದು ಜಾತ್ಯತೀತ ಮತಗಳು ವಿಭಜನೆಯಾಗುವಂತೆ ಅವರು ಶಕ್ತಿ ಮೀರಿ ಪ್ರಯತ್ನಿಸುತ್ತಾ ಇದೆ ವೆಲ್ಫೇರ್ ಪಾರ್ಟಿ ಒಂದು ರಾಜಕೀಯ ವೇದಿಕೆ ಹೌದು ಒಂದು ಮೌಲ್ಯಾಧಾರಿತ ಪಕ್ಷ ಹೌದು ಆ್ಯಕ್ಚುಲಿ ನಮಗೆ ಕೂಡ ಈ ಮಂಗಳೂರು ಈ ಕ್ಷೇತ್ರದಲ್ಲಿ ನಮಗೆ ಕೂಡ ಒಂದು ಅಭ್ಯರ್ಥಿಯನ್ನು ಕಣಕ್ಕಿಳಿಸಿ ನಮ್ಮ ಪಾರ್ಟಿಯನ್ನು ಕೂಡ ಇಲ್ಲಿ ಸ್ಪರ್ಧಿಸುವಂತೆ ಮಾಡಬಹುದಿತ್ತು ಆದರೆ ವೆಲ್ಫೇರ್ ಪಾರ್ಟಿ ಒಂದು ಮೌಲ್ಯಾಧಾರಿತ ಪಕ್ಷವಾದುದರಿಂದ ನಮ್ಮ ಜಾತ್ಯತೀತ ಮತಗಳು ವಿಭಜನೆಯಾಗಬಾರದು ಜಾತ್ಯತೀತ ಮತಗಳನ್ನು ಒಟ್ಟುಗೂಡಿಸಿ ಈ ಕೋಮುವಾದ ಪಕ್ಷವನ್ನು ಸೋಲಿಸುವಂಥ ಅಭ್ಯರ್ಥಿಯನ್ನು ನಾವು ಹುಡುಕಾಟ ಮಾಡಿದ್ದೇವೆ ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಅದಕ್ಕೆ ಬಿಜೆಪಿಯನ್ನು ಶಕ್ತಿಶಾಲಿಯಾಗಿ ಎದುರಿಸುವ ಒಂದು ಪಕ್ಷವಿದ್ದರೆ ಅದು ಈಗಿನ ಮಟ್ಟಕ್ಕೆ ನಾವು ನಮಗೆ ನಮ್ಮ ಮುಂದೆ ಆಯ್ಕೆ ಇರುವುದು ಕಾಂಗ್ರೆಸ್ ಪಕ್ಷ ಮಾತ್ರ ಅದಕ್ಕೆ ಇಲ್ಲಿಯ ಶಾಸಕರು ಹಾಲಿ ಶಾಸಕರು ನಮ್ಮ ವೆಲ್ಫೇರ್ ಪಾರ್ಟಿಯ ಕಚೇರಿಗೆ ಬಂದು ನಮ್ಮ ಬೆಂಬಲವನ್ನು ಕೋರಿದ್ದಾರೆ ನಾವು ಕೆಲವು ಷರತ್ತುಬದ್ಧ ವಿಷಯಗಳಲ್ಲಿ ಅವರಿಗೆ ಹೇಳಿ ನಾವು ಬೆಂಬಲವನ್ನು ಕೂಡ ಅವರಿಗೆ ಸೂಚಿಸಿದ್ದೇವೆ ಯಾಕೆಂದರೆ ಜಾತ್ಯತೀತ ಮತಗಳು ವಿಭಜನೆಯಾಗಬಾರದು ಎಲ್ಲ ಮತಗಳು ಕೂಡ ಒಂದು ಪಾರ್ಟಿಗೆ ಹೋಗಿ ಮತ ಬಿದ್ದರೆ ಅಲ್ಲಿ ಖಂಡಿತವಾಗಿ ಕಾಂಗ್ರೆಸ್ ಪಕ್ಷ ವಿಜಯ ಆಗುತ್ತದೆ ಎಂಬ ಮನವರಿಕೆ ನಮಗೆ ದಟ್ಟದಾಗಿದೆ ಆದ್ದರಿಂದ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳುವುದೇನೆಂದರೆ ಈ ಉಳ್ಳಾಲ ಈ ಮಂಗಳೂರು ಕ್ಷೇತ್ರದ ಎಲ್ಲ ಮತದಾರ ಬಾಂಧವರಲ್ಲಿ ನಮ್ಮ ವಿನಂತಿ ವೆಲ್ಫೇರ್ ಪಾರ್ಟಿ ಮಾಡುವಂಥ ವಿನಂತಿ ಏನಂದರೆ ಕೇಳಿದರೆ ನೀವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಮತವನ್ನು ಚಲಾಯಿಸಬೇಕು ಆ ಮುಖಾಂತರ ನೀವು ಬಿಜೆಪಿಯನ್ನು ಅಧಿಕಾರದಿಂದ ದೂರ ಇರುವಂತೆ ಮಾಡಬೇಕು ಎಂದು ನಾವು ನಿಮ್ಮಲ್ಲಿ ಕೇಳುತ್ತಾ ಇದ್ದೇನೆ ಇದು ಮುಂದಿನ ವರ್ಷ ಬರುವಂತಹ ಲೋಕಸಭಾ ಚುನಾವಣೆಯ ಒಂದು ಏನು ದಿಕ್ಸೂಚಿ ಚುನಾವಣೆಯಾಗಿರುತ್ತದೆ ಕರ್ನಾಟಕದಿಂದ ನಾವು ಒಂದು ಉತ್ತಮ ಸಂದೇಶವನ್ನು ಈ ದೇಶದ ಜಾತ್ಯತೀತ ಪಕ್ಷಗಳಿಗೆ ಜಾತ್ಯತೀತ ಮೌಲ್ಯವನ್ನು ಬಯಸುವ ಎಲ್ಲರಿಗೂ ಕೂಡ ಒಂದು ಸಂದೇಶವನ್ನು ಇಲ್ಲಿಂದ ರವಾನವಾಗಬೇಕು ಎಂದು ನಾವು ಬಯಸುತ್ತೇವೆ ಆ ಕಾರಣಕ್ಕಾಗಿ ನಾವು ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬೆಂಬಲವನ್ನು ಕೋರುತ್ತಾ ಇದ್ದೇವೆ ಉಳ್ಳಾಲ ಕ್ಷೇತ್ರದಿಂದ ಶ್ರೀಯುತ ಹಾಲಿ ಶಾಸಕರಾದ ಯು ಕೆ ಖಾದರ್ ಅವರು ನಮ್ಮ ಕಚೇರಿಗೆ ಬಂದಿದ್ದರು ಅವರು ನಮ್ಮಲ್ಲಿ ಬಂದು ನಮ್ಮ ಸಹಕಾರವನ್ನು ಕೇಳಿದ್ದಾರೆ ಅದೇ ಪ್ರಕಾರ ನಾವು ಕಾರ್ಯಕಾರಿ ಸಮಿತಿ ತೀರ್ಮಾನ ಪ್ರಕಾರ ಮಾಡಿ ಅವರಿಗೆ ನಿಸ್ವಾರ್ಥ ಸೇವೆ ಕೊಡಬೇಕಂತ ಉದ್ದೇಶಿಸಿ ನಾವು ಯಾವುದೇ ಒಂದು ಷರತ್ತಿಲ್ಲದೆ ನಮ್ಮ ವೈಯಕ್ತಿಕ ಷರತ್ತಿಲ್ಲದೆ ಸಮಾಜದ ಮತ್ತು ಸ್ಥಳೀಯ ಸಮಸ್ಯೆಗಳು ಅವರ ಮುಂದಿಟ್ಟು ಸಮಸ್ಯೆಗಳು ಬಗೆಹರಿಸಲಿಕ್ಕೆ ಅವರಿಗೆ ಮನವಿ ಮಾಡಿದ್ದೇವೆ ಅದನ್ನು ಖಂಡಿತವಾಗಿ ಕಾರ್ಯರೂಪಕ್ಕೆ ತರ್ತೇನಂತ ನಮಗೆ ಭರವಸೆ ಕೊಟ್ಟಿದ್ದಾರೆ ಆದ್ದರಿಂದ ನಾವು ಈ ಕ್ಷೇತ್ರದಲ್ಲಿ ಮಂಗಳೂರು ಉಳ್ಳಾಲ ಕ್ಷೇತ್ರದಲ್ಲಿ ನಾವು ಯು ಟಿ ಕಾದ್ರೆ ಬೆಂಬಲಿಸ್ತಾ ಇದ್ದೀವಿ ಮಿಕ್ಕಿದ ಕ್ಷೇತ್ರದಲ್ಲಿ ನಮ್ಗೆ ಯಾರೂ ನಮ್ಮನ್ನು ಸಂಪರ್ಕ ಮಾಡಿಲ್ಲ ಒಂದು ವೇಳೆ ಮಾಡಿದರೆ ಆಮೇಲೆ ನಾವು ಆಲೋಚನೆ ಮಾಡ್ತೀವಿ ಮೊದಲನೇದು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಒಂದು ಇದರ ಸಂವಿಧಾನವನ್ನು
ಮಾಡುವಾಗಲೇ ಒಂದು ಒಂದು ತೀರ್ಮಾನವನ್ನು ತೆಗೆದು ಮಾಡಲಾಗಿದೆ. ಏನಂತ ಹೇಳಿದರೆ ಇಲ್ಲಿ ರಾಜಕೀಯ ಪಕ್ಷಗಳು ತುಂಬ ಇದೆ, ತುಂಬ ರಾಜಕೀಯ ಪಕ್ಷಗಳಿವೆ. ಆದರೆ ಎಲ್ಲ ರಾಜಕೀಯ ಪಕ್ಷದಲ್ಲಿ ಮೇಲೆ ಆರೋಪ ಏನಂತ ಹೇಳಿದರೆ ಅವರಲ್ಲಿ ಕುತಂತ್ರದ ರಾಜಕಾರಣ, ಇಂಥ ಹಲವಾರು ಪ್ರಕ್ರಿಯೆಗಳನ್ನು ನಾವು ಕಂಡಿದ್ದೇವೆ. ಅದನ್ನು ಒಂದು ಮಾದರಿಯುತವಾಗಿ ಒಂದು ರಾಜಕೀಯ ಪಕ್ಷವಾಗಿ ಇರಬೇಕು ಅಂತ ಕಾರಣಕ್ಕೆ ಒಂದು ವೆಲ್ಫೇರ್ ಪಾರ್ಟಿಯನ್ನು ಇಲ್ಲಿ ನಿರ್ಮಾಣ ಮಾಡಿದೆ. ಅಂದರೆ ಇದರ ವೆಲ್ಫೇರ್ ಪಾರ್ಟಿಯ ಮೈನ್ ಉದ್ದೇಶವೇ ಅಧಿಕಾರ ಹಿಡಿಯುವುದು ಮಾತ್ರ ಅಲ್ಲ, ಅಂದರೆ ಅಧಿಕಾರ ಹಿಡಿಯುವಾಗ ಮೌಲ್ಯದಿಂದಾಗಿ ಅಧಿಕಾರ, ಮೌಲ್ಯಾಧಾರಿತವಾಗಿ ಅಧಿಕಾರ, ವ್ಯಾಲ್ಯೂ ಬೇಸ್ಡ್ ಆಗಿ ನಾವು ಅಧಿಕಾರಕ್ಕೆ ಬರಬೇಕು. ಅಂದರೆ ಜನರಲ್ಲಿ ಒಂದು ರಾಜಕೀಯ ಪಕ್ಷದ ವ್ಯಕ್ತಿತ್ವ ಅದು ಹೇಗಿರಬೇಕು ಎಂಬುದು ಒಂದು ಉದಾಹರಣೆಯಾಗಿದೆ ವೆಲ್ಫೇರ್ ಪಾರ್ಟಿ. ಅಂದರೆ ಒಳ್ಳೆಯ ಮೌಲ್ಯವಾಗಿ ಇರುವಂಥ ರಾಜಕೀಯ ವಿಷಯ. ಇವತ್ತಿನ ನಾವು ರಾಜಕೀಯ ನೋಡೋದಾದರೆ ಬಹುತೇಕವಾಗಿ ಈಗ ಆಸಿಫ್ ಬಜಾಲ್ ಅವರು ಹೇಳಿದಾಗೆ ಕುತಂತ್ರವನ್ನು ಅಥವಾ ಹಿಂಬಾಗಿಲಿನ ಮೂಲಕ ಅಧಿಕಾರವನ್ನು ಎಮ್ ಎಲ್ ಎಗಳನ್ನು ಪರ್ಚೇಸ್ ಮಾಡಿ ಕುತಂತ್ರದ ಮೂಲಕ ಅಧಿಕಾರ ಹಿಡಿಯುವುದನ್ನು ಚಾಣಕ್ಯ ನೀತಿ ಅಂತ ಹೇಳಲಾಗ್ತದೆ. ಇದಕ್ಕಿಂತ ಚಾಣಕ್ಯದ ಮೇಲೆ ಮಾಡುವಂಥ ಅಪಮಾನ, ಇದಕ್ಕಿಂತ ದೊಡ್ಡ ಅಪಮಾನ ಯಾವುದಿಲ್ಲ. ಅಂದರೆ ಇಂಥ ಒಂದು ಕೆಟ್ಟ ಪಾಲಿಟಿಕ್ಸನ್ನು ನಾವು ಒಂದು ವ್ಯಕ್ತಿತ್ವಕ್ಕೆ ತೋರಿಸ್ಬಿಡ್ತಾ ಇದೆ. ಅದೇ ರೀತಿ ಧರ್ಮದ ಆಧಾರಿತವಾಗಿ ಮತ ಕೇಳುವುದು, ನಾವು ಧರ್ಮ ರಕ್ಷಣೆ ಮಾಡ್ತೇವೆ ಅಥವಾ ಧರ್ಮದ ರಕ್ಷಣೆ ಮಾಡ್ತೇವೆ ಅಥವಾ ಇದು ಎಲ್ಲ ಅವರ ಟಾಪಿಕ್ಗಳು ಅವರ ಚರ್ಚೆಗಳು ಎಲ್ಲ ಧರ್ಮ ಆಧಾರಿತವಾಗಿದೆ. ಹಿಜಾಬ್ ಆಗಿರ್ಬೋದು, ಗೋಹತ್ಯೆ, ಲವ್ ಜಿಹಾದ್, ಇಂತಹ ವಿಚಾರವನ್ನು ಮಾತನಾಡುವ ಮೂಲಕ ಸಮಾಜದ ಸ್ವಸ್ಥವನ್ನು ಹಾಳು ಮಾಡಿ ಅಧಿಕಾರ ಹಿಡಿಯುವಂಥ ಯಾವುದೇ ಪಕ್ಷ ಇರಲಿ ಅದನ್ನು ನಾವು ಸಮಾಜದಿಂದ ದೂರ ಇಡಬೇಕು. ಒಂದು ವೇಳೆ ದೂರ ಇಡದಿದ್ದರೆ ನಮ್ಮ ಏನು ದೈನಂದಿನ ಸಮಸ್ಯೆ, ನಮ್ಮ ಸಮಸ್ಯೆ ಏನಿದು, ನಮ್ಮ ಮೂಲ ಸೌಕರ್ಯ ಏನು, ಇದರಿಂದ ನಾವು ವಂಚಿತಗೊಳ್ತಾ ಇದ್ದೇವೆ. ಇವತ್ತು ನೋಡಿ, ಎಲೆಕ್ಷನ್ ಸ್ಟಾರ್ಟ್ ಆಗುವ ಮುಂಚೆ ಒಂದು ಹೊಸ ಒಂದು ಚರ್ಚೆಯನ್ನು ಎಬ್ಬಿಸಲಾಯಿತು. ಅಂದರೆ ಒಕ್ಕಲಿಗ ಮತ್ತು ಮುಸ್ಲಿಂ ಸಮುದಾಯದ ಮಧ್ಯೆ ಭಿನ್ನಮತವನ್ನು ತರಿಸಲಿಕ್ಕೋಸ್ಕರ ಉರಿಗೌಡ ನಂಜೇಗೌಡ ಎಂಬ ಒಂದು ಹೆಸರನ್ನು ತಂದು ಅದರಲ್ಲಿ ರಾಜಕೀಯ ಮಾಡಲಿಕ್ಕೆ ನೋಡಲಾಯಿತು. ಅದೇ ರೀತಿ ಹಲವಾರು ಈ ಧಾರ್ಮಿಕ ವಿಚಾರಗಳನ್ನು ಎತ್ತಿಡಿದು ಅದನ್ನು ಜನರ ಮುಂದೆ ಕೋಮು ದ್ವೇಷವನ್ನು ಹುಟ್ಟಿಸಲು ಪ್ರಯತ್ನಿಸಲಾಯಿತು. ಆದ ಕಾರಣ ವೆಲ್ಫೇರ್ ಪಾರ್ಟಿ ಈ ಸಲ ಎಲ್ಲೆಲ್ಲ ಜಾತ್ಯತೀತ ಪಕ್ಷಗಳು ಮುನ್ನೆಲೆಯಲ್ಲಿದೆ, ಅಂದರೆ ಅವರಿಗೆ ಅಧಿಕ ವಿನ್ನಾಗುವ ಚಾನ್ಸಸ್ ಜಾಸ್ತಿ ಇದೆ, ಅಂಥ ಕಡೆಗಳಲ್ಲಿ ವೆಲ್ಫೇರ್ ಪಾರ್ಟಿ ಜಾತ್ಯತೀತ ಪಕ್ಷಕ್ಕೆ ಬೆಂಬಲಿಸಲಿದೆ. ಅದೇ ರೀತಿ ನಾವು ಉಳ್ಳಾಲದಲ್ಲಿ ನಾವು ಏನು ಖಾದರ್ನ ಯುಟಿ ಖಾದರ್ ಅವರ ಏನು ಮೆಚ್ಚಿ ಅಥವಾ ಅವರ ಒಂದು ವೈಖರಿಯನ್ನು ನೋಡಿ ನಾವೇನು ಅವರನ್ನು ಸಪೋರ್ಟ್ ಮಾಡ್ತಾ ಇರೋದಲ್ಲ. ಕಾರಣ ಒಂದೇ ವಿಚಾರ, ಇಷ್ಟೇ ಒಂದೇ, ಕೋಮುವಾದಿ ಪಕ್ಷವನ್ನು ದೂರ ಇಡಬೇಕು, ಸಮಾಜದಲ್ಲಿ ಶಾಂತಿ ನೆಲೆಸಬೇಕು, ಶಾಂತಿಯುತವಾಗಿರಬೇಕಾಗಿ ಈ ಒಂದು ನಿರ್ಣಯವನ್ನು ತೆಗೆದುಕೊಳ್ಳುತ್ತೇವೆ. ಎರಡು ಕಡೆಯಿಂದ ಕೋಮು ದ್ವೇಷವನ್ನು ಹರಡುವಂಥ ಅಥವಾ ಸಮಾಜದಲ್ಲಿ ಏನು ತಾಂಟುವ ಅಂತ ಹೇಳುವ ಅಂಥ ಪದಗಳನ್ನು ಬಳಸುವ ಅದೇ ರೀತಿ ಸಮಾಜದಲ್ಲಿರುವ ಕೋಮು ಒಂದು ಸಮುದಾಯವನ್ನು ನಿಂದಿಸಿ ಮತ ಪಡೆಯಲಿಕ್ಕೆ ಪ್ರಯತ್ನ ಪಡಿಸುವ ಯಾವುದೇ ರಾಜಕೀಯ ಪಕ್ಷವನ್ನು ವೆಲ್ಫೇರ್ ಪಾರ್ಟಿ ಬೆಂಬಲಿಸುವುದಿಲ್ಲ, ಅದರ ವಿರುದ್ಧ ನಿಲ್ತದೆ ಎಂಬುದನ್ನು ಸಂದೇಶವನ್ನು ಕೊಡಲಿಕ್ಕೋಸ್ಕರ ನಾವು ಯುಟಿ ಖಾದರವನ್ನು ಬೆಂಬಲಿಸ್ತಾ ಇರುತ್ತೆ. ನಾವು ಇಲ್ಲಿ ಉಳ್ಳಾಲದಲ್ಲಿ ನಾವು ಎಲೆಕ್ಷನ್ ಬರೋದಕ್ಕಿಂತ ಮೊದಲು ಕೂಡ ನಮ್ಮ ಶಾಸಕರೊಂದಿಗೆ ವಿಧಾನಸಭೆಯಲ್ಲಿ ಕೂಡ ಮತ್ತು ನಾವು ಮುಕ್ತವಾಗಿ ಕೂಡ ಚರ್ಚಿಸಿದಂಥ ವಿಷಯ, ಸಾರ್ವಜನಿಕರಿಗೆ ಇಲ್ಲಿ ಒಂದು ಪಾರ್ಕ್ ಉಳ್ಳಾಲದ ಮಟ್ಟದಲ್ಲಿ ಕಾಣುವುದಿಲ್ಲ. ಅದೇ ರೀತಿ ಒಂದು ಸ್ವಿಮ್ಮಿಂಗ್, ಮೆಡಿಕಲ್ ಕಾಲೇಜ್, ಸರ್ಕಾರಿ ಮೆಡಿಕಲ್ ಕಾಲೇಜಿನ ಪ್ರಸ್ತಾಪ ಕೂಡ ನಾವು ಇಟ್ಟಿದ್ದೇವೆ. ಆಟದ ಮೈದಾನ, ಉದ್ಯಾನ, ಈಜುಕೊಳ, ಗ್ರಂಥಾಲಯ, ಬಸ್ ನಿಲ್ದಾಣ, ಶೌಚಾಲಯ, ಇಂಥ ಒಂದು ಉಳ್ಳಾಲ ಪ್ರದೇಶಕ್ಕೆ ಬಹಳ ಅಗತ್ಯ ಇದೆ. ಅಂದರೆ ಜನರು ಹೊರ ಊರಿನಿಂದ ಬರುವಂಥ ಜನರಿಗೆ ಸರಿಯಾದ ಶೌಚಾಲಯದ ವ್ಯವಸ್ಥೆ ಇಲ್ಲ, ಮತ್ತು ನಮ್ಮ ಉಳ್ಳಾಲ ಪ್ರದೇಶದಲ್ಲಿರುವಂಥ ನಿವಾಸಿಗಳಿಗೆ ಅವರು ಮಂಗಳೂರು ಅಥವಾ ಬೇರೆ ಕಡೆ ಆದರೂ ಹೋಗಬೇಕಾಗ್ತದೆ ಒಂದು ಸ್ವಿಮ್ಮಿಂಗ್ ಮಾಡಬೇಕಾದ್ರೆ, ಮತ್ತು ಎಲ್ಲಾದರೂ ಪಾರ್ಕಿಂಗಿಗೆ ಹೋಗಿ
ಅವರ ಫ್ಯಾಮಿಲಿಯನ್ನು ಇಟ್ಕೊಂಡು ಏನಾದರೂ ಎಂಟ್ರಿಮೆಂಟ್ ಮಾಡಬೇಕಾದ್ರೆ ಆದರೆ ನಮ್ಮ ಉಲ್ಲಾಲದಲ್ಲಿ ತಾಲೂಕಾಗಿ ಕೂಡ ಈ ರೀತಿಯ ಒಂದು ಅಭಿವೃದ್ಧಿ ಆಗದಿದ್ದ ಕಾರಣದಿಂದ ನಾವು ಎಲೆಕ್ಷನ್ ಬರುವುದಕ್ಕಿಂತ ಮೊದಲು ಕೂಡ ಅವರ ಗಮನಕ್ಕೆ ಕೊಟ್ಟಿದ್ದೇವೆ ಈಗ ನಾವು ಎಲೆಕ್ಷನ್ ಸಂದರ್ಭದಲ್ಲಿ ಅವರಿಗೆ ಇದರ ಒಂದು ಪ್ರಣಾಳಿಕೆಯನ್ನು ಕೊಟ್ಟು ಅವರಿಗೆ ಇದನ್ನು ಈ ಕೆಲಸ ನೀವು ಮುಂದಿನ ಚುನಾವಣೆಯಲ್ಲಿ ಗೆದ್ದು ಬಂದರೆ ಈ ಕೆಲಸ ಇಲ್ಲಿ ಭಾಳ ಅಗತ್ಯ ಇದೆ ಆ ಕಾರಣದಿಂದ ಈ ಕೆಲಸ ನೀವು ಮಾಡಿಕೊಡಬೇಕಂತ ಒಂದು ಅವರ ಕಂಡೀಷನ್ ಹಾಕಿ ಆ ಕಂಡೀಷನ್ ಮೇರೆಗೆ ನಾವು ಅವರಿಗೆ ಬೆಂಬಲ ಕೊಟ್ಟಿದ್ದೇವೆ ಅದೇ ರೀತಿ ಕೂಡ ಸಾರ್ವಜನಿಕರ ನೀರಿನ ಒಂದು ವ್ಯವಸ್ಥೆ ಆಗಬೇಕಾಗಿದೆ ಯಾಕಂದರೆ ಇಲ್ಲಿ ಉಲ್ಲಾಲದಲ್ಲಿ ಸಮುದ್ರ ಹತ್ತಿರ ಇದೆ ನೀರಿನ ಬರಗಾಲ ಇಲ್ಲ ಅಂತ ಜನರು ತಿಳ್ಕೊಳ್ಬೋದು ಆದರೆ ಉಲ್ಲಾಲದ ಮಟ್ಟಿಗೆ ನೀರಿನ ಅಭಾವ ಜಾಸ್ತಿ ಆಗ್ತಾ ಇದೆ ನಾವು ಉಲ್ಲಾಲದ ಮಟ್ಟಿಗೆ ಅದು ಶಾಶ್ವತವಾದಂಥ ಒಂದು ನೀರಿನ ವ್ಯವಸ್ಥೆಯನ್ನು ಉಳ್ಳಾಲದ ಮಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ನೀವು ಅದು ಮಾಡಿಕೊಡಬೇಕಂತ ಒಂದು ಕೂಡ ಆಶ್ವಾಸನೆ ಕೊಟ್ಟಿದ್ದೇವೆ ಅದು ಕೂಡ ನಮಗೆ ಅವರು ಮಾಡಿಕೊಡುವಂಥದ್ದು ಕೂಡ ಆ್ಯಕ್ಚುಲಿ ಅವರು ಮಾಡಿಕೊಡಬೇಕಾಗಿದೆ ಅದು ಆ ವಿಚಾರದಲ್ಲಿ ಕೂಡ ನಾವು ಮಾತಾಡಿದಾಗ ಅವರು ಆ ಕೆಲಸ ಕೂಡ ಮಾಡಿಕೊಡುವಂಥದ್ದು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಇದರಲ್ಲಿ ಯಾಕಂದರೆ ನಮ್ಮ ಯಾವ ಪಾರ್ಟಿಗೆ ಏನಾದರೂ ಡೆವಲಪ್ಮೆಂಟ್ ಮಾಡುವಂಥ ವಿಚಾರ ಅವ್ರಿಗೆ ಹೇಳಿಲ್ಲ ಪಾರ್ಟಿಗೋಸ್ಕರ ನಾವು ಏನಾದರೂ ಅವ್ರದ್ದು ಡಿಮಾಂಡ್ ಮಾಡಲಿಲ್ಲ ಆದರೆ ಸಾರ್ವಜನಿಕರ ಹಿತಾಸಕ್ತಿಯನ್ನು ಇಟ್ಕೊಂಡು ನಾವು ಅವರ ಮೇಲೆ ಡಿಮಾಂಡ್ ಹಾಕಿದ್ದೇವೆ ಆ ಕಾರಣದಿಂದ ಅವರಿಗೆ ಬೆಂಬಲ ಕೂಡ ನೀಡುವಂಥದ್ದು ಕೂಡ ನಾವು ಅವರಿಗೆ ನಾವು ಮೀಡಿಯಾದ ಮುಖಾಂತರ ಕೂಡ ನಾವು ಅಪ್ಪ ಡಿಸ್ಕಸ್ ಕೂಡ ಮಾಡಿದ್ದೇವೆ ಅದು ನೆಕ್ಸ್ಟ್ ಎಸ್ ಇಲ್ಲಿ ನಮ್ಮ ಉದ್ದೇಶ ಕೋಮುವಾದಿ ಎಂಬ ಆ ಪಕ್ಷಕ್ಕೆ ನಾವು ಹೆಸರು ಇಟ್ಟಿದ್ದೇವೆ ಬಿ ಜೆ ಪಿ ನಮ್ಮ ಗಣ್ಯ ವ್ಯಕ್ತಿಗಳು ಅದಕ್ಕೆ ಸರಿಯಾದ ಮಾಹಿತಿ ಕೊಟ್ಟಿದ್ದಾರೆ ಜನರಿಗೆ ಮೂಲಭೂತವಾಗಿ ತಿನ್ನುವಂಥ ಆಹಾರ ಆಗಿರ್ಬೋದು ಅವರಾಗಿರುವಂಥ ಉಡುಗೆ ತೊಡುಗೆ ಆಗಿರ್ಬೋದು ಅವರಿಗೆ ಮಾತಾಡುವಂಥ ಹಕ್ಕು ಪ್ರತಿಯೊಬ್ಬ ನಾಗರಿಕರಿಗೂ ಇರುವಂಥ ಸ್ವಾತಂತ್ರ್ಯವಾಗಿದೆ ಆದರೆ ಇಂಥ ಸ್ವಾತಂತ್ರ್ಯವನ್ನು ಸಂವಿಧಾನ ಬದ್ಧವಾಗಿ ಅವರ ಹಕ್ಕನ್ನು ತಿರುಚುವ ಮತ್ತು ಅವರಿಗೆ ಮಾತಾಡುವ ಅವರಿಗೆ ತಿನ್ನುವಂಥ ಎಲ್ಲ ವಿಚಾರದಲ್ಲಿ ಕೈ ಹಾಕಿ ಮತ ಬ್ಯಾಂಕಾಗಿ ಅವರು ಜನರಿಗೆ ಹೋಗಿ ಕೋಮುವಾದಿ ಮಾಡುವಂಥ ಈ ಬಿ ಜೆ ಪಿ ಸರ್ಕಾರಕ್ಕೆ ನಾವು ಖಂಡಿತವಾಗಿ ಸಪೋರ್ಟ್ ಕೊಡುವುದಿಲ್ಲ ಅವರು ಮಾಡಿದ್ದಾರೆ ಮಾಡಲಿಲ್ಲವಂತ ಆ ವಿಚಾರ ಎಲ್ಲ ಇದೆ ಅದೇ ಇಂಥ ಧರ್ಮದ ಹೆಸರಲ್ಲಿ ಧರ್ಮದ ಮೇಲೆ ಕಲಂಕ ತಂದು ಜನರನ್ನು ರಕ್ತದಲ್ಲಿ ಕಣ್ಣೀರಾಕಿ ಈ ರೀತಿಯ ಅಧಿಕಾರದ ಸಾಯಿಗಳಿಗೆ ನಾವು ಖಂಡಿತವಾಗಿ ಸಪೋರ್ಟ್ ಮಾಡ್ತೇವೆ ನಮ್ಮದು ಉದ್ದೇಶ ಇದೆ ನಾವೇನೆಂದರೆ ಇಲ್ಲಿ ಮೌಲ್ಯಾಧಾರಿತ ಎಂಬ ವಿಚಾರ ಇಟ್ಕೊಂಡು ನಾವು ಮಾತಾಡ್ತೇವೆ ಮೌಲ್ಯಾಧಾರಿತ ಎಲ್ಲ ಪಾರ್ಟಿಗೂ ಮೌಲ್ಯಾಧಾರಿತ ಇದೆ ಜಾತ್ಯಾತಿ ಇದೆ ಎಂಬುದು ಕೂಡ ಒಂದು ಅವರ ಟೈಟಲ್ ಇರ್ಬೋದು ಆದರೆ ಖಂಡಿತವಾಗಿ ವೆಲ್ಫೇರ್ ಪಾರ್ಟಿಗೆ ಮೌಲ್ಯಾಧಾರಿತ ಎಂಬುದಕ್ಕೆ ನಾನು ಯು ಟಿ ಖಾದರ್ಗೆ ಹೇಳಿದ ಮಾತು ಪುನಃ ನಾನು ರಿಪೀಟ್ ಮಾಡ್ತಾ ಇದ್ದೇನೆ ಇಲ್ಲಿ ಬೇರೆ ಪಾರ್ಟಿ ಇನ್ನೊಂದು ಪಾರ್ಟಿಗೆ ಹಣ ಕೊಟ್ಟು ನಾಮಿನೇಷನ್ ಹಾಕುವಂಥದ್ದು ಇನ್ನೊಂದು ಪಾರ್ಟಿಯವರು ಹಣ ಕೊಟ್ಟು ನಾಮಿನೇಷನನ್ನು ವಾಪಸ್ ತೆಗೆದು ನಿಲ್ಲುವಂಥ ಈ ಪಾರ್ಟಿ ಅಲ್ಲ ಇದು ಖಂಡಿತವಾಗಿಯೂ ನಮ್ಮ ಹೈಕಮಾಂಡ್ ತೀರ್ಮಾನ ಏನಿದೆ ಹೈಕಮಾಂಡಿನ ತೀರ್ಮಾನ ಪ್ರಕಾರ ನಾವು ಇಲ್ಲಿ ಆ ತೀರ್ಮಾನ ಕೈಗೊಳ್ತೇವೆ ಅದರ ಪ್ರಕಾರ ನಾವು ಯಥಾಸ್ಥಿತಿಯಲ್ಲಿ ಸಮಾಜದಲ್ಲಿ ಮುಂದುವರಿಸ್ಕೊಂಡು ಹೋಗ್ತೇವೆ ಆದರೆ ಇಲ್ಲಿ ಯಾರದು ಕೂಡ ಇಂಡಿವಿಜುವಲ್ ಆಗಿ ನಾವು ವೈಯಕ್ತಿಕವಾಗಿ ನಾವು ಇಲ್ಲಿ ಯಾವುದೂ ತೀರ್ಮಾನ ತೆಗೆಯಲಿಕ್ಕೆ ಆಗೋದಿಲ್ಲ ವೆಲ್ಫೇರ್ ಪಾರ್ಟಿ ಯಾಕೆ ನಾವು ಯು ಟಿ ಖಾದರ್ ಅವರಿಗೆ ಸಪೋರ್ಟ್ ಬೆಂಬಲ ಕೊಡ್ತಾ ಇದ್ದೇವೆ ಅಂತ ಹೇಳಿದ್ರೆ ನಾವು ಕ್ಲಾರಿಫೈ ಮಾಡಿದ್ರು ಈಗ ಎಸ್ ಟಿ ಪಿಗೆ ಯಾಕೆ ಬೆಂಬಲ ಇಲ್ಲ ಅಂತ ಹೇಳಿದರೆ ಅಲ್ಲಿ ಎಸ್ ಟಿ ಪಿ ಅವರಿಗೆ ಸಹ ಎಸ್ ಟಿ ಪಿ ಅವರಿಗೆ ಸಹ ಗೊತ್ತಿದೆ ಅವ್ರು ಗೆಲ್ಲುವುದಿಲ್ಲ ಅಂತೇಳಿ ಅವರಿಗೆ ಆ ಮಟ್ಟ ಆ ಇದರಲ್ಲಿ ಈಗ ನೋಡಿ ದಕ್ಷಿಣ ಉಳ್ಳಾಲದಲ್ಲಿ ಅತಿ ಹೆಚ್ಚು ಗೆಲ್ಲುವ ಅವಕಾಶ ಇರುವುದು ಒಂದು ಕಾಂಗ್ರೆಸ್ಸಿಗೆ ಎರಡನೇ ಸ್ಥಾನ ಇರುವುದು ಬಿ ಜೆ ಪಿಗೆ ಒಂದು ವೇಳೆ ಎಸ್ ಟಿ ಪಿ ಅವರು ಕಂಟೆಸ್ಟ್ ಮಾಡಿ ಓಟು ತೆಗೆದ್ರೆ ಅದು ನೇರವಾಗಿ ಪೆಟ್ಟು ಬೀಳುವುದು ಕಾಂಗ್ರೆಸ್ಸಿಗೆ ಅಂದರೆ ಒಂದು ಜಾತ್ಯತೀತ ಪಕ್ಷ ಇನ್ನೊಂದು ಜಾತ್ಯತೀತ ಪಕ್ಷವನ್ನು ಸೋಲಿಸುವುದಾದರೆ ಇವರು ಎಸ್ ಟಿ ಪಿ ಅವರು ಒಂದು ತೀರ್ಮಾನ ಮಾಡಬೇಕು ಅವರು ನಿಜವಾಗಿ ಜಾತ್ಯತೀತವ ಅವರೇ ತೀರ್ಮಾನವಾಗಿ ಜಾತ್ಯತೀತ ಪಕ್ಷ ಒಂದು ಜಾತ್ಯತೀತ ಪಕ್ಷ ಗೆಲ್ಲಬೇಕಂತ ಹೇಳಿ ಇಲ್ಲಿನ ಜನತೆ ಬಯಸುವುದು ಅದಕ್ಕೆ ಪೂರಕವಾಗಿ ಎಸ್ ಟಿ ಪಿ ಅವರು
ಚುನಾವಣೆಗೆ ಕಂಟೆಸ್ಟ್ ಮಾಡಬೇಕು. ಆದರೆ ನಾವು ಬಹುತೇಕ ಎಸ್ ಟಿ ಪಿ ಐ ಅವರ ಕಾರ್ಯಕರ್ತರಲ್ಲಿ ಮತ್ತು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದರೆ ಅವರ ಹೇಳಿಕೆಗಳು, ಅವರ ಕಾರ್ಯಕರ್ತರ ಹೇಳಿಕೆಗಳೆಲ್ಲ ಬಹುತೇಕ ನಾವು ನೋಡಿರ್ಬೋದು. ಅಂತ ಹೇಳಿದರೆ ನಮಗೆ ನಾವು ಗೆಲ್ಲದಿದ್ದರೆ ಪರವಾಗಿಲ್ಲ, ಯು ಟಿ ಖಾದರ್ ಗೆಲ್ಲಬಾರ್ದು ಅಂತ ಸೋಲ್ಬೇಕಂತೆ. ಇಂತಹ ಒಂದು ಮಾತು, ಇಂತಹ ಒಂದು ಒಂದು ಅಬ್ಜೆಕ್ಟಿವನ್ನು ಇಟ್ಟು ಯಾವ ಪಕ್ಷ ಮುಂದೆ ಬರ್ತದೆ ಅಂದರೆ ಉದ್ದೇಶ ಏನಂತ ಹೇಳಿ ನಾವು ಗೆಲ್ಲಬೇಕಂತಲ್ಲ, ಇನ್ನೊಂದು ಪಕ್ಷವನ್ನು ಸೋಲಿಸಬೇಕಂತ. ಇದು ಒಂದು ಪ್ರಜಾಪ್ರಭುತ್ವದಲ್ಲಿ ಒಂದು ಮಾರಲ್ ಪಾಲಿಟಿಕ್ಸ್ ಅಲ್ಲ. ಮಾರಲ್ ಪಾಲಿಟಿಕ್ಸ್ ಏನಂತ ಹೇಳಿದರೆ, ಒಂದು ವೇಳೆ ನೀವು ನಿಂತಿರಿ ಅಂತ ಹೇಳಿದರೆ ನೀವು ಪ್ರಚಾರ ಮಾಡಿ, ನಿಮ್ಮ ಪ್ರಚಾರ ಮಾಡಿ, ನಿಮ್ಮ ಪಕ್ಷದ ಗೆಲುವಿಗೆ ನೋಡಿ. ಅಪಪ್ರಚಾರ ಮಾಡುವ ಮೂಲಕ ಚುನಾವಣೆಯನ್ನು ಗೆಲ್ಲುವುದು ಅದು ಒಂದು ಮೌಲ್ಯ ಇರುವ ಪಕ್ಷ ಅಲ್ಲ. ನೋಡಿ, ಎಸ್ ಟಿ ಪಿ ಒಂದು ಸ್ಟಾರ್ಟಿಂಗ್ ಸ್ಟೇಜಲ್ಲಿರುವ ಪಕ್ಷ, ಅಂದರೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ದ ಥರ ಅಷ್ಟೇನು ಬೆಳೆದಿರೋ ಪಕ್ಷ ಅಲ್ಲ. ಒಂದು ನಿಮ್ಮಲ್ಲಿ ಸ್ಟಾರ್ಟಿಂಗಲ್ಲೇ ಮೌಲ್ಯದ ಕೊರತೆ ಇದೆ ಅಂತ ಹೇಳಿದರೆ, ಮುಂದಿನ ದಿನಗಳಲ್ಲಿ ನಿಮ್ಮ ಈ ಹೇಳಿಕೆಗಳು ನಿಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಮಾಡಲಿಕ್ಕಿದೆ. ಆದ ಕಾರಣ ಎಸ್ ಟಿ ಪಿ ಐಗೆ ಸಪೋರ್ಟ್ ಕೊಡುವಂಥ ಮಾತೇ ಬರುವುದಿಲ್ಲ. ಯಾಕಂತ ಹೇಳಿದರೆ ಗೆಲ್ಲುವ ಪಕ್ಷ ಇರೋದು ಕಾಂಗ್ರೆಸ್, ಅಂದರೆ ಜಾತ್ಯತೀತ ಪಕ್ಷದಲ್ಲಿ ಗೆಲ್ಲುವ ಪಕ್ಷ ಇರೋದು ಕಾಂಗ್ರೆಸ್. ಎಸ್ ಡಿ ಪಿ ಐ ಅವರು ಈ ಸರ್ತಿ ನೋಡಿದರೆ, ನೀವು ಎಲ್ಲಿ ಮುಸ್ಲಿಮರ ಬಾಹುಲ್ಯ ಜನಸಂಖ್ಯೆ ಜಾಸ್ತಿ ಉಂಟು ಅಲ್ಲಿ ಮಾತ್ರ ಅಭ್ಯರ್ಥಿಯನ್ನು ನಿಲ್ಲಿಸಿದ್ದಾರೆ. ಯಾಕೆ ಅವರಿಗೆ ಆ ಸಾಮರ್ಥ್ಯ ಅಲ್ಲ, ಅವರಿಗೆ ಆ ಸಾಮರ್ಥ್ಯ ಇದ್ದರೆ ಬೇರೆ ಕಡೆಯಲ್ಲಿ ಸಹ ಅವ್ರು ಪ್ರಯತ್ನ ಮಾಡ್ಬೋದಿತ್ತು. ಯಾಕೆ ಮುಸ್ಲಿಮರು ಮಾತ್ರ ಹೊಲೈಸ್ಲಿಕ್ಕೆ ನೋಡ್ತಾ ಇದ್ದಾರೆ ಅಂತ ಭಾವಿಸ್ತೇವೆ. ಅಲ್ಲ, ಅವರು ರಾಜಕೀಯ ಅವ್ರು ಹೇಳ್ತಾರಲ್ಲ ನಾವು ಸೆಕ್ಯುಲರ್ ಪಾರ್ಟಿ ಅಂತ, ಅವ್ರು ಸಹ ಹೇಳ್ತಾ ಇದ್ದಾರಲ್ಲ ನಾವು ಹಿಂದೂಗಳು ನಮ್ಮನ್ನು ಸೇರಿಸ್ತೇವೆ ನಾವು ಅಂತ, ಯಾಕೆ ಅಲ್ಲಿ ಬೇರೆ ಕಡೆ ನಿಲ್ಲಿಸಬಾರ್ದು? ಅದು ಅಲ್ಲಿ ಗೆಲ್ಲೋ ಹೌದು, ಅವರ ಲೆಕ್ಕಾಚಾರ ಹಾಗೆ. ಆದರೆ ಮುಸ್ಲಿಮರು ಅವರಿಗೆ ಸಪೋರ್ಟ್ ಮಾಡ್ತಾ ಇಲ್ಲಲ್ಲ, ಮುಸ್ಲಿಮರು ಅವರನ್ನು ದೂರ ಇಟ್ಟಿದ್ದಾರೆ. ಕೆಲವರು ಮಾತ್ರ ಅವರ ನೋಡಿ, ಪಿ ಎಫ್ ಐಗೆ ಬ್ಯಾಂಡ್ ಆದಾಗ ಅವರು ಎಂತ ಹೇಳಿದರು, ನಮಗೆ ಮತ್ತು ಪಿ ಎಫ್ ಐಗೆ ಮತ್ತು ನಮಗೆ ಸಂಬಂಧವೇ ಇಲ್ಲ ಅಂತ ಹೇಳಿದರು. ಅವರು ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದು ಉಂಟ? 120 ಕೋಟಿ ರೂಪಾಯಿ ಅವರ ಬ್ಯಾಂಕಿಂದ ಅವರು ಜಪ್ತಿ ಮಾಡಿದ್ದಾರೆ ಐ ಟಿ ಅವರು. ಆ ದುಡ್ಡು ಯಾಕೆ ಅವರು ಇಟ್ಟದ್ದು? ತಮ್ಮ ಸಮುದಾಯಕ್ಕಾಗಿ ಅವರು ವಿನಿಯೋಗಿಸಬಹುದಿತ್ತಲ್ಲ. ಇದು SDP ಪಾಲಿಸಿ. ಅವರು ಹೇಳ್ಕೊಳ್ಳೋದು ಮಾತ್ರ ನಮ್ಮ ಸಮುದಾಯದ ಆಶ್ರಯ ಪಡಿತೇವೆ, ಸಮುದಾಯಕ್ಕೆ ನಾವು ಸಹಾಯ ಮಾಡ್ತೇವೆ ಅಂತ. ಸಮುದಾಯಕ್ಕೆ ಯಾವ ಸಹಾಯ ಮಾಡಿಲ್ಲ, ಅವರಿಗಾಗಿ ಅವ್ರು ಸಹಾಯ ಮಾಡಿದ್ರು. ಉದಾಹರಣೆಗೆ ಸುನೀಲ್ ಕುಮಾರ್ ಲಾಸ್ಟ್ ಟೈಮ್ನಲ್ಲಿ ನಾಮಿನೇಷನ್ ಹಾಕುವಾಗ ಅವ್ರ ಹತ್ರ ಇದ್ದದ್ದು 500 ರೂಪಾಯಿ, ಮತ್ತು ಬ್ಯಾಂಕ್ನಲ್ಲಿ ಇದು 1.5 ಲಕ್ಷ, ಈಗ 7 ಕೋಟಿಯ ಸಹಕಾರ. ಅದೇ ರೀತಿ ಇವರು ದುಡ್ಡು ಮಾಡಲಿಕ್ಕೆ ಮಾತ್ರ ರಾಜ್ಯಕ್ಕೆ ಸೇರಿದ್ದು. ವೆಲ್ಫೇರ್ ಪಾರ್ಟಿ ಹಾಗಲ್ಲ, ಸೇವೆ ಮಾಡಲಿಕ್ಕೆ ರಾಜ್ಯಕ್ಕೆ ಸೇರಿದ್ದು. ಸಿಪಿಐ ಒಂದು ಸಮುದಾಯ ಅಂತ ಹೇಳ್ಕೊಂಡು ಮತ್ತೆ ಬ್ಯಾಂಕ್ ಮಾಡ್ತಾ ಇದೆ. ವೆಲ್ಫೇರ್ ಪಾರ್ಟಿ ಕೇಳುವ ಪ್ರಶ್ನೆ, ನೀವು ಸಮುದಾಯಕ್ಕೆ ಒಂದು ರಾಜಕೀಯ ಪಕ್ಷ ಅವಶ್ಯಕತೆ ಇಲ್ಲ, ಇಲ್ಲಿ ಸಮಾಜಕ್ಕೆ ನೀವೊಂದು ರಾಜಕೀಯ ಪಕ್ಷವಾಗಿ ನೀವು ಬರಬೇಕು. ಯಾಕೆಂದರೆ ಈ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಚುನಾವಣೆ ನಿಲ್ಲುವಂಥ ಹಕ್ಕು ಇದೆ ಮತ್ತು ಅವ್ರು ಮಾತಾಡುವಂಥ ಹಕ್ಕು ಇದೆ. ಅದೇ ಒಂದು ಸಮುದಾಯಕ್ಕೋಸ್ಕರ ಇಲ್ಲಿ ಪಾರ್ಟಿನ ಅವಶ್ಯಕತೆ ಇಲ್ಲ, ಆದರೆ ಸಮಾಜಕ್ಕೆ ನೀವು ಒಂದು ಪಾರ್ಟಿಯಾಗಿ ಬರಬೇಕು. ಮತ್ತು ಅವರಿಂದ ಒಂದು ಟೈಟಲ್ ಇಟ್ಕೊಂಡು ಅವರು ಮತಯಾಚನೆ ಮಾಡ್ತಾ ಇದ್ದಾರೆ, ತಾಂಟ್ರೆ ಬಾ ತಾಂಟ್. ಇಂಥ ಶಬ್ದವನ್ನು ವೆಲ್ಫೇರ್ ಪಾರ್ಟಿ ಖಂಡಿಸ್ತಾ ಇದೆ. ಯಾಕೆಂದರೆ ಎಲ್ಲಿ ಕೂಡ ಒಂದು ಧರ್ಮವನ್ನು ಇನ್ನೊಂದು ಧರ್ಮವನ್ನು ಅಥವಾ ಇನ್ನೊಂದು ರಾಜಕೀಯ ಪಕ್ಷವನ್ನು ಇನ್ನೊಂದು ರಾಜಕೀಯ ಪಕ್ಷವನ್ನು ನಾವು ಹಿಂಸೆಯ ರೂಪದಲ್ಲಿ ನೋಡಬಾರದು. ಆದರೆ ರಾಜಕೀಯ ರಂಗದಲ್ಲಿ ಎಲ್ಲರೂ ಕೂಡ ಪೈಪೋಟಿಯಲ್ಲಿ ಕೆಲಸ ಮಾಡ್ತಾರೆ. ಅವರಿಗೆ ಒಲಿಯುವಂಥ ಕೆಲವು ನಿಯಮ ಇದೆ, ಆ ನಿಯಮ ಇಟ್ಕೊಂಡು ಅವರು ಮತಯಾಚನೆ ಮಾಡಲಿ. ಆದರೆ ನಮ್ಮ ಕೈಯಲ್ಲಿ ಅಧಿಕಾರ ಇಲ್ಲ, ಅಧಿಕಾರ ಇಲ್ಲದಿದ್ದರೂ ಕೂಡ ನಮ್ಮ ಹತ್ತಿರ ಬಂದದ್ದು ವಿಚಾರವಷ್ಟೇ. ನಾವು ಸಮುದಾಯದ ನಿಮ್ಮ ಪ್ರಶ್ನೆಗೆ ನಮ್ಮ ಯೂಟಿ ಕಾದರೂ ಕೂಡ ಅವರು ಸಮುದಾಯದವರಲ್ವೇ, ಅವರು ಕೂಡ ಸಮುದಾಯದವರು ಇದ್ದರೂ ಕೂಡ ಅವರಿಗೆ ಆದರೂ ಸಪೋರ್ಟ್ ಮಾಡ್ಬೋದಿತ್ತಲ್ಲ. ಇಲ್ಲಿ BJPಗೆ ಸಂಬಂಧಪಟ್ಟ ವಿಚಾರಗಳು SDP ಅವರು ಮಾತಾಡೋದಿಲ್ಲ. ಇದು ನಾವು ಸ್ವಲ್ಪ ಅವರ ಬಿಟ್ಟು ಕೇಳಬೇಕಾದಂಥ ಪ್ರಶ್ನೆ. ಯಾಕೆ ಇಲ್ಲಿ BJPಯವರ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ, ಕಾಂಗ್ರೆಸ್ ಮತ್ತು SDP ಅವರಿಗೆ ಬಹಳ ಒಂದು ಜಗಳ ನಡೀತಾ ಇದೆ ವಾಟ್ಸಪ್ಪಲ್ಲಿ.
ಇದಕ್ಕೆ ಕಾರಣ ಏನು, ಇದರ ಹಿನ್ನೆಲೆ ಏನು, ಅದು ನಾವು ಸರಿಯಾದ ನಮಗೆ ವಿಚಾರ ಗೊತ್ತಿಲ್ಲದೆ ನಾವು ಮಾತಾಡಲಿಕ್ಕೆ ಹೋಗೋದಿಲ್ಲ. ಅದರ ಹಿನ್ನೆಲೆ ಖಂಡಿತವಾಗಿ ಹೊರಗಡೆ ಬರ್ಬೋದು, ಮತ್ತು ಅದರ ವಿಚಾರ ವಾಟ್ಸಪ್ಪಲ್ಲಿ ಕೂಡ ಚರ್ಚೆ ಕೂಡ ಬರ್ಬೋದು. ಆದರೆ ನಾವು ಇಲ್ಲೇನು ಅದಕ್ಕೇನು ಮಾತಾಡುವಂಥ ನಮಗೆ ವಿಚಾರ ಗೊತ್ತಿಲ್ಲದೆ ನಾವು ಮಾತಾಡಲಿಕ್ಕೆ ಹೋಗೋದಿಲ್ಲ. ಈಗ ನಾವೊಂದು ರಾಜಕೀಯ ಪಕ್ಷ ಆಗಿರುವಾಗ ನಮಗೆ ಯಾವುದೇ ಪಕ್ಷದೊಂದಿಗೆ ವೈಯಕ್ತಿಕವಾಗಿ ಯಾವುದೇ ದೋಷ ದೇಶ ಇರುವುದಿಲ್ಲ. ಪಕ್ಷ ಅಂತ ಹೇಳುವಾಗ ಐಡಿಯಾಲಜಿ ಬೇಸ್ಡ್ ಆಗಿರ್ಬೇಕು. ಇವತ್ತು ನಾವು ಕೆಲವು ವಾಟ್ಸಪ್ಗಳಲ್ಲಿ ಮತ್ತು ಫೇಸ್ಬುಕ್ಕಲ್ಲೆಲ್ಲ ನೋಡುವಾಗ ಪ್ರಚಾರ ಹೇಗೆ ನಡೀತಾ ಇದೆ ಅಂತ ಹೇಳಿದರೆ, ಯಾರಾದರೂ ಕಾದರಿಗೆ ಬೆಂಬಲಿಸಿದ ಕೂಡಲೇ ಅವರು ಕವರ್ ಪಡೆದಿದ್ದಾರೆ, ಅವರು ಹಣ ಪಡೆದಿದ್ದಾರೆ, ಅವರು ಕಾದರ್ನಿಂದ ಈ ರೀತಿಯಾಗಿ ಒಂದು ಪ್ರಚಾರಗಳು ನಡೆಸ್ತಾ ಇದೆ. ನಾವು ಬಿ ಜೆ ಪಿಯನ್ನು ಯಾವ ರೀತಿ ಯಾಕೆ ವಿರೋಧಿಸ್ತಿರುವುದಂತ ಹೇಳಿದರೆ, ಇದೇ ರೀತಿಯ ಪೊಲಿಟಿಕ್ಸ್ಗಳು ಅವರು ಹಿಂದೂ ಸಮುದಾಯದಿಂದ ಮಾಡ್ತಿರುವುದು. ಅದೇ ಕಾಂಗ್ರೆಸ್ಸನ್ನು ಬೆಂಬಲಿಸುವವರನ್ನು ಹಿಂದೂ ವಿರೋಧಿಗಳು, ಅಥವಾ ಕಾಂಗ್ರೆಸ್ನ ಎಮ್ ಎಲ್ ಎವನ್ನು ಬೆಂಬಲಿಸುವವರು ಹಿಂದೂ ವಿರೋಧಿಗಳು, ಈ ರೀತಿಯ ಪ್ರಚಾರವನ್ನು ಬಿ ಜೆ ಪಿ ಯಾವ ರೀತಿ ಮಾಡ್ತಾ ಇದೆ, ಅದೇ ರೀತಿ ಎಸ್ ಟಿ ಪಿ ಐ ಪ್ರಚಾರ ಮಾಡ್ತಾ ಇದೆ. ಇವರು ಸಮುದಾಯ ವಿರೋಧಿಗಳು, ಆ ರೀತಿಯ ಒಂದು ಪ್ರಚಾರಗಳು ಇವರ ಕಡೆಯಿಂದ ನಡೀತದೆ. ಆದ ಕಾರಣ ಇಂತಹ ಪಾಲಿಟಿಕ್ಸನ್ನು ದೂರ ಇಡಬೇಕು. ನೀವು ಒಂದು ರಾಜಕೀಯ ಪಕ್ಷ ಆಗಿರುವಾಗ ರಾಜಕೀಯವಾಗಿಯೇ ನಿಮ್ಮ ಆರೋಪಗಳಿರಬೇಕು. ವೈಯಕ್ತಿಕ ಆರೋಪಗಳು, ಒಬ್ಬರ ವೈಯಕ್ತಿಕವಾಗಿ ತೇಜೋವಧೆ ಮಾಡುವುದು, ಇದು ಒಂದು ರಾಜಕೀಯ ಪಕ್ಷಕ್ಕೆ ಇರುವ ಒಳ್ಳೆಯ ಗುಣ ಅಲ್ಲ ಅಂತೇಳಿ ನಮ್ಮ ಅಭಿಪ್ರಾಯ. ನಮಗೆ ಹೆಚ್ಚಿನ ಮಹತ್ವ ಇರುವುದು ಯಾಕೆಂತ ಕೇಳಿದರೆ, ನೀವು ಬಿ ಜೆ ಪಿಯ ಪ್ರಣಾಳಿಕೆಯನ್ನೆಲ್ಲ ನೀವು ನೋಡಿರ್ಬೋದು, ಅದರಲ್ಲಿ ಮಾರಕವಾದಂತಹ ಅಂಶಗಳನ್ನು ಒಳಗೊಂಡಿದೆ. ಅದರಲ್ಲಿ ನೀವು ನೋಡಿ, ಸಂವಿಧಾನ ವಿರೋಧಿ ಪೌರತ್ವ ಕಾಯಿದೆ ಒಂದು ವೇಳೆ ಅವರ ಅಧಿಕಾರಕ್ಕೆ ಬಂದರೆ ಜಾರಿಗೊಳಿಸುವರು ಅಂತ ಹೇಳ್ತಾರೆ. ಅದೇ ರೀತಿ ಸಮಾನ ನಾಗರಿಕ ಸಂಹಿತೆ, ಮುಸ್ಲಿಮರಿಗೆ ಧಾರ್ಮಿಕ ನೆಲೆಯಲ್ಲಿರುವ ಮೀಸಲಾತಿಯನ್ನು ನಾವು ರದ್ದುಗೊಳಿಸ್ತೇವೆ, ಅವರಿಗೆ ನೀಡುವುದಿಲ್ಲ ಎಂಬ ಬಹಿರಂಗವಾಗಿ ಅವರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಅವರ ಪ್ರಣಾಳಿಕೆ ಮುಖಾಂತರ. ಅದೇ ರೀತಿ ನೀವು ನೋಡಿ, ಗೃಹ ಮಂತ್ರಿಯವರ ಹೇಳಿಕೆ ಅಂತ ಕೇಳಿದರೆ, ಒಂದು ವೇಳೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ರಾಜ್ಯದಾದ್ಯಂತ ನಾವು ಗಲಭೆ ಮಾಡುತ್ತೇವೆ ಅಂತ ಅವರ ಹೊಣೆಗಾರರ ಸ್ಥಾನದಲ್ಲಿರುವ ಗೃಹ ಮಂತ್ರಿಯವರೇ ಅವರು ಹೇಳಿಕೆ ಕೊಡುವುದು. ಸೊ ನಾವೆಂತ ಹೇಳುವುದಂದರೆ, ನೀವು 10ನೇ ತಾರೀಕು ಮತದಾನ ಮಾಡುವುದಕ್ಕಿಂತ ಮುಂಚೆ ಬಿ ಜೆ ಪಿ ಪಕ್ಷ ಹೊರತಂದಂತಹ ಪ್ರಣಾಳಿಕೆಯನ್ನು ನೀವು ಪಾಯಿಂಟ್ ಟು ಪಾಯಿಂಟ್ ಅದನ್ನು ನೀವು ಗಮನದಲ್ಲಿಟ್ಟು ಅದರ ಅದಕ್ಕೆ ವಿರುದ್ಧವಾಗಿ ನೀವು ಮತ ಚಲಾಯಿಸಬೇಕೆಂದು ನಾವು ನಿಮ್ಮಲ್ಲಿ ವಿನಮ್ರವಾಗಿ ವಿನಂತಿಸುತ್ತಾ ಇದ್ದೇವೆ. ಗೃಹಮಂತ್ರಿಯವರ ಸ್ಟೇಟ್ಮೆಂಟ್ ಅಂದರೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಸ್ಪಷ್ಟೀಕರಣ, ನಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸದೇ ಇರುವುದು. ಇಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರಂತ ಕೇಳಿದ್ರೆ ಅದು ಯು ಟಿ ಕಾದರ್. ಸೊ ಯು ಟಿ ಕಾದರ್ಗೆ ನಾವು ಮತ ಚಲಾಯಿಸುವುದು, ನಾವು ಬೆಂಬಲಿಸುವುದು ಕಾಂಗ್ರೆಸ್ ಪಕ್ಷವನ್ನು. ಇಲ್ಲಿ ವ್ಯಕ್ತಿ ಅಲ್ಲ, ನಮಗೆ ಇಲ್ಲಿ ಕೋಮುವಾದವನ್ನು ವಿರೋಧಿಸುವ ನಿಟ್ಟಿನಲ್ಲಿ ಯಾವ ಪಾರ್ಟಿ ಶಕ್ತವಾಗಿದೆ ನಮ್ಮ ಈ ರಾಜ್ಯದಲ್ಲಿ, ಆ ಪಾರ್ಟಿಯನ್ನು ನಾವು ಬೆಂಬಲಿಸುತ್ತಾ ಇರುವುದು. ನೀವು ಕೇಳ್ಬೋದು, ಹಾಗಾದರೆ ಜೆ ಡಿ ಎಸ್ ಜಾತ್ಯತೀತ ಪಕ್ಷ ಅಲ್ವಾ? ಆಗಿರ್ಬೋದು, ಆದರೆ ಈ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಅಷ್ಟೇನು ತಲಹದಿ ಇಲ್ಲ, ಅದರ ಫೌಂಡೇಶನ್ ಅಷ್ಟೇನು ಗಟ್ಟಿಯಲ್ಲ. ಸೊ ಈ ಕ್ಷೇತ್ರದಲ್ಲಿ ಅದು ಸ್ಪರ್ಧಿಸುವುದು ಕೂಡ ಇಲ್ಲ. ಆದ್ದರಿಂದ ನಮಗೆ ಬೇರೆ ಯಾವ ಆಯ್ಕೆ ಇಲ್ಲದಿರುವುದರಿಂದ ನಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಇರೋದು. ಈಗಿನ ರಾಜಕೀಯ ನೋಡುವಾಗ ಮುಂದಿನ ಪೀಳಿಗೆ ರಾಜಕೀಯಕ್ಕೆ ಇಳೆದಂಥ ಸ್ಥಿತಿ ನಿರ್ಮಾಣವಾಗುವ ಅವಕಾಶ ಕೂಡ ಬರ್ತಾ ಉಂಟು. ಯಾಕೆಂತೇಳಿದ್ರೆ, ಈಗ ಮೊದಲು ಕಾಂಗ್ರೆಸ್ ಬಂತು, ಆಮೇಲೆ ಕೆಲವು ಪಕ್ಷ ಬಂತು. ಈ ಆಮ್ ಆದ್ಮಿ ಅಂತ ಹೊಸ ರೀತಿಯ 3ನೇ 4ನೇ ತಲೆಮಾರಿನ ಜನರೇಷನ್ನ ವ್ಯವಸ್ಥೆಗೆ ಒಂದು ಹೊಸತನದ ರೀತಿಯಲ್ಲಿ ಆಡಳಿತವನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದು ನಾವು ಈಗಾಗಲೇ ಪತ್ರಿಕೆ ಮತ್ತು ಮಾಧ್ಯಮಕ್ಕೆ ತಿಳಿದಿದ್ದೇವೆ. ಉದಾಹರಣೆಗೆ, ಕೇಜ್ರಿವಾಲ್ ಅವರು ರೆವಿನ್ಯೂ ವಿಭಾಗದ ಮುಖ್ಯಸ್ಥರಾಗಿದ್ದು ಡೆಲ್ಲಿಯಲ್ಲಿ ಯಾವ ಯಾವ ಮೂಲದಿಂದ ಯಾವ ಎಷ್ಟೆಷ್ಟು ತೆರಿಗೆಗಳು ಬರ್ತವೆ, ಎಷ್ಟೆಷ್ಟು ತೆರಿಗೆ ಸೋರಿಕೆ ಆಗ್ತಿದೆ ಸರ್ಕಾರಕ್ಕೆ ಬಂದದ್ದನ್ನು ಅವರು ಸ್ವತಃ ತಿಳಿದು ಒಂದು ರಾಜಕೀಯ ಪಕ್ಷವನ್ನು ಸ್ಥಾಪಿಸಿ
ಯಶಸ್ವಿಯಾಗಿದ್ದು ಈಗಾಗಲೇ ನಾವು ನೋಡುತ್ತೇವೆ. ಈಗ ನಮ್ಮದು ಕೂಡ ಮೌಲ್ಯಾಧಾರಿತ ಪಕ್ಷವೇ. ಯಾವ ರೀತಿ ಜನರಿಗೆ ಅಂತೇಳಿದ್ರೆ ಇದೀಗ ಸಾಧಾರಣ ಒಂದು 34 ವರ್ಷಕ್ಕೆ ಹಿಂದೆ ಒಂದು ಒಬ್ಬ ಶಿಕ್ಷಣ ಪಡೆಯೋದು ಅಂತ ಹೇಳಿದ್ರೆ ಅವನು 3, 4, 5ನೇ ಕ್ಲಾಸ್ ಸರಿಗೆ ಹೆಚ್ಚು ಹೋಗ್ತಿರಲಿಲ್ಲ. ಅವನು ಒಂದ ಊರು ಬಿಟ್ಟು ಬೇರೆ ಕಡೆ ಕೆಲಸ ಹೋಗ್ಬೇಕಿತ್ತು. ಆದರೆ ಆ ರೀತಿ ಆಗಬಾರ್ದು ಅಂತೇಳಿ ಆ 3, 4ನೇ ತಲೆಮಾರಿನ ಮತದಾರರನ್ನು ಸೆಳೆದು ಮುಖ್ಯವಾಗಿ ಶಿಕ್ಷಣಕ್ಕೆ ವ್ಯವಸ್ಥೆ ಮಾಡಿದ್ದು ಅವರು. ಆಮೇಲೆ ಆರೋಗ್ಯ, ಇದು ಎರಡು ಸೇರಿದರೆ ಸಾಮರಸ್ಯವಾಗುವಂಥ ವ್ಯವಸ್ಥೆ ಈ ದೇಶದ ನೆಲಸ ಅಂತೇಳಿ ಅವರ ಭಾವನೆ, ಅವರ ತಿಳುವಳಿಕೆ ಭಾಳ ಒಳ್ಳೆಯದು ಅಂತ ಹೇಳಿ. ಈಗ ವೆಲ್ಫೇರ್ ಪಾರ್ಟಿ ಕೂಡ ಕೆಲವು ವಿಷಯದಲ್ಲಿ ಅವರ ಹಾದಿಯನ್ನು ನಾವು ತುಳಿದಂತಹ ಅಲ್ಲ, ಅವರು ಹಿಂಬಾಲಿಸುವಂಥ ವ್ಯವಸ್ಥೆ ಕೂಡ ಆಗಬೇಕು ವ್ಯವಸ್ಥಿತವಾಗಿ. ಈಗ ಖಾದರ್ ಅವರಿಗೆ ನಾವು ಶರಕ್ಕೆಬದ್ಧ ಇಲ್ಲದೆ ಇನ್ನೂ ಬದ್ಧವಾಗಿ ಕೊಟ್ಟಿದ್ದಂತೆ ಎರಡು ಕಡೆಯ ಯೋಚನೆಯನ್ನು ಅವರ ಮುಂದೆ ನಾವು ಇಡ್ತೇವೆ ಮುಂದಿನ ಬಾರಿ. ಯಾಕಂತ ಹೇಳಿದ್ರೆ ನಮಗೆ ಮೂಲಭೂತ ಹಕ್ಕು ಎಷ್ಟು ಕೊಟ್ಟರೂ ಮೂಲಭೂತ ಹಕ್ಕಿಗೆ ಕಮ್ಮಿ ಆಗ್ತೇವೆ ಉಂಟು. ರಸ್ತೆ ಕೊಡಲಿ, ನೀರು ಕೊಡಲಿ, ಡ್ರೈನೇಜ್ ವ್ಯವಸ್ಥೆ ಕೊಡಲಿ, ಜನಸಂಖ್ಯೆ ಜಾಸ್ತಿ ಆಗ್ತಾ ಬರುವಾಗ ವ್ಯವಸ್ಥೆ ಕಮ್ಮಿ ಆಗ್ತದೆ. ಅದರಲ್ಲಿ ಇಟ್ಟಂಥ ಯಾವುದೇ ಒಂದು ಟೆಂಡರಲ್ಲಿ ಇಷ್ಟಕ್ಕೆ ಅಂತೇಳಿ ಇಟ್ಟಂಥ ಟೆಂಡರಲ್ಲಿ ಆ ಟೆಂಡರ್ನ ಒಳಗೆ ಮುಗಿಸುವಂಥ ವ್ಯವಸ್ಥೆ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮೂಲಭೂತ ಸೌಕರ್ಯ ಕೊಡುವಂಥ ವ್ಯವಸ್ಥೆ ಮಾಡುವಂಥದ್ದು. ಈಗಾಗಲೇ ನಾವು ನೋಡಿದ್ದೇವೆ 100 ಕೋಟಿ ಟೆಂಡರ್ ಇಟ್ಟರೆ ಅದು 500 ಕೋಟಿಗೆ ತಲುಪುವಂಥ ವ್ಯವಸ್ಥೆ ಈಗಾಗಲೇ ಆಗಿದೆ. ಆ 400 ಕೋಟಿ ಯಾರ ತಲೆ ಮೇಲೆ ಬಿತ್ತು? ನಮ್ಮ ತಲೆ ಮೇಲಲ್ಲ. ನಾನು ಹೇಳಿದ್ರೆ ಈಗ ಮೂರು ಕೋಟಿ ಮೂವತ್ತೆಂಟು ಸಾವಿರ ನಮ್ಮ ಕರ್ನಾಟಕದ ಇವತ್ತು ಬಜೆಟ್. ಇನ್ನೂ 4.5 ಲಕ್ಷ ಕೋಟಿಗೆ ಬಜೆಟಿಗೆ ಹೋಗಬೇಕಾಗ್ತದೆ. ಯಾಕಂತಂದರೆ ಈಗ 3 ಪಕ್ಷಗಳು ಸೇರಿ ಆಶ್ವಾಸನೆ ಕೊಟ್ಟಿದೆ. ಆದರೆ ಆಶ್ವಾಸನೆ ಎಂಬುದು ಅದು ಹಾದಿ ತಪ್ಪುವಂಥ ವ್ಯವಸ್ಥೆ ಅಂತೇಳಿ ನಮ್ಮ ಮೌಲ್ಯಾಧಾರಿತ ಪಕ್ಷಕ್ಕೆ ಅದು ವಿರುದ್ಧವಾಗಿದೆ. ಅದು ಕೆಲವು ವಿಷಯಗಳು ನೇರವಾಗಿ ನಾವು ಹೇಳ್ತಿದ್ದೆ. ಆದರೆ ಕೋಮುವಾದಿಗಳಿಂದಾಗಿ ಈ ಉಳ್ಳಾಲ ಕ್ಷೇತ್ರ ಸುರಕ್ಷಿತವಾಗಿರಬೇಕಂತೇಳಿ ನಾವು ಕಾಂಗ್ರೆಸ್ ಪಕ್ಷವನ್ನು ನಾವು ಬೆಂಬಲಿಸಿದ್ದೇವೆ. ಯಾಕಂತೇಳಿದ್ರೆ ಕಾಂಗ್ರೆಸ್ನಲ್ಲಿ ಉತ್ತಮ ಮಾತುಗಾರಿಕೆಯವರು ಇಲ್ಲ. ಅದೇ ಸಂಘ ಪರಿವಾರದ ಘಟಕಗಳು 100+ ಎಲ್ಲ ಕಡೆಯಿಂದ ಬಾಣಗಳು ತುಳಿ ಬರ್ತವೆ. ಅದು ಈಗಾಗಲೇ ಪತ್ರಿಕೆಯಲ್ಲಿ ನಿಮಗೆ ಗೊತ್ತಿದೆ. ಅದಕ್ಕೋಸ್ಕರ ನಾವೊಂದು ಮೌಲ್ಯಯುತ ಪಕ್ಷವಾದ ನಮ್ಮ ಸದಸ್ಯರು, ನಮ್ಮ ಸದಸ್ಯ ಕುಟುಂಬದವರು ಈ ಕಾಂಗ್ರೆಸ್ಸನ್ನು ಬೆಂಬಲಿಸಲಿಕ್ಕೆ ನಾವು ಇಟ್ಟುಕೊಂಡಿದ್ದೇವೆ.